ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಮಂಗಳ ದೇವಿ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ಯಾಕೆ ಅಂತ ಕೇಳದಿದ್ರೆ ಈಗ ದಸರಾ ಸಮಯ. ಇವತ್ತು ನಾನು, ಆಕಾಶ್ ಮತ್ತು ಇಲ್ಲಿ ರೈಲನ್ ಮೂರು ಜನ ಸೇರಿ ಮಂಗಳಾದೇವಿ ದೇವಸ್ಥಾನನ ನೋಡಕ್ಕೆ ಹೋಗ್ತಿದ್ದೀವಿ. ಎಕ್ಸ್ಪೆಷಲಿ ಲೈಟಿಂಗ್ಸ್ ಮತ್ತು ಇಲ್ಲಿ ಜಾತ್ರೆ ಆಗ್ತಿದೆ ನೋಡಿ. ಮಂಗಳಾದೇವಿ ದೇವಸ್ಥಾನ ಎಷ್ಟು ಚೆನ್ನಾಗಿ ಕಾಣಿಸಿದೆ ಅಂತ, ಎಷ್ಟು ಕಲರ್ಫುಲ್ ಆಗಿ ಲೈಟಿಂಗ್ಸ್ ಮಾಡಿದ್ದಾರೆ. ಈಗ ಎಂಟರ್ ಆಗ್ತಿದ್ದೀವಿ. ಇಲ್ಲಿ ಕಲ್ಚರಲ್ ಈವೆಂಟ್ ಆಗ್ತಿದೆ. ಈಗ ಬೇರೆ ದೇವಸ್ಥಾನಕ್ಕೆ ಹೋಗೋಣ. ಇಲ್ಲಿ ಈಗ ಜಾಸ್ತಿ ಏನಿಲ್ಲ, ಒಳಗೆ ನಾವು ಪೂಜೆ ಏನು ಮಾಡೋಕೆ ಹೋಗಲ್ಲ. ಅದಕ್ಕೆ ಇಲ್ಲಿಂದ ಈಗ ಬೇರೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಹಾಕಿದ್ದೀವಿ. ಆ್ಯಕ್ಚುಲಿ ಒಳಗೆ ಹುಲಿವೇಶ ಇದ್ದಾರೆ, ನಮಗೆ ನೋಡೋಕ್ಕಾಗಲ್ಲ. ಅದಕ್ಕೆ ಈಗ ಇಲ್ಲಿಂದ ಓಡ್ತಾ ಇದ್ದೀವಿ, ಯಾಕಂದರೆ ನಾವು ಇನ್ನೊಂದು ಜಾಗನ ಕವರ್ ಮಾಡೋಕ್ಕಿದೆ. ಹುಲಿವೇಶ ನೋಡೋದಕ್ಕೆ ಕ್ರೌಡ್ ನೋಡಿ ಎಷ್ಟು ಸಕಲಾಗಿದೆ ಅಂತ. ಇಲ್ಲಿ ಬರೀ ಸ್ವಲ್ಪ ಜನ ಇದೆ, ಒಳಗೆ ಮಾತ್ರ ತುಂಬ ಜನ ಇದ್ದಾರೆ. ನೋಡಿದ್ರೆ ಒಳಗೆ ಹೆಂಗಿತ್ತು ಅಂತ, ಎಷ್ಟು ಕ್ರೌಡ್ ಆಗಿದೆ ಮತ್ತೆ ಡಾನ್ಸ್ ಯಾವ ತರ ಆಗ್ತಿದೆ ಅಂತ. ನಮ್ಮ ಬಗ್ಗೆ ಪೂರ ಕಂಡೆ ನಾನು ನಮ್ಮ ರದ್ದ ಗಂಟೆ ಮುಟ್ಟ ಕಾಪುದು ಬಂದ ಅಲ್ಲಿ ಬೊಕ್ಕಡೆ ಅನೌನ್ಸ್ ಆಗ್ತದೆ ಅಂದ. ಆಲ್ ದ ಬೆಸ್ಟ್ ಅದೇ ಐಟಮ್ ಮಾಡ್ಕೊಳ್ಳಿ. ಆಲ್ ದ ಬೆಸ್ಟ್ ಬ್ರೋ. ಓಕೆ ಆಯ್ತು. ಈಗ ನೆಕ್ಸ್ಟ್ ಜಾಗ ನಮ್ಮದು ಎಲ್ಲೋಗೋದಂದ್ರೆ ಕುದ್ರೋಳಿ ದೇವಸ್ಥಾನ ನೋಡಿ. ಇದು ಮಂಗಳೂರದು ಸ್ಟೇಟ್ ಬ್ಯಾಂಕ್, ದ ಮೇನ್ ಬಸ್ ಸ್ಟ್ಯಾಂಡ್. ಎಲ್ಲ ಮಂಗಳೂರಲ್ಲಿರೋ ಯಾವುದೇ ಸಿಟಿ ಬಸ್ ಇರಲಿ ಇಲ್ಲಿಗೆ ಬರೋದೇ ಹೋಗಲ್ಲ. ಓಕೆ, ಕುದ್ರೋಳಿ ದೇವಸ್ಥಾನದ ಹತ್ರ ಬಂದಿದ್ದೀವಿ. ಗಾಡಿನ ಪಾರ್ಕ್ ಮಾಡಿ ಈಗ ಹೋಗ್ತಿದ್ದೀವಿ. ತುಂಬ ದೂರ ಇದೆ, ಸ್ವಲ್ಪ ನಡೆಯೋಕ್ಕಿದೆ, ಯಾಕಂದರೆ ಅಲ್ಲಿ ಪಾರ್ಕಿಂಗ್ ಸಿಗಲ್ಲ ನಮಗೆ. ಅದಕ್ಕೆ ಇಲ್ಲಿಂದನೇ ಸ್ವಲ್ಪ ಗಾಡಿನ ಪಾರ್ಕ್ ಮಾಡಿ ಇಲ್ಲಿಂದ ನಡ್ಕೊಂಡು ಹೋಗ್ತಾ ಇದ್ದೀವಿ. ಓಕೆ, ಈಗ ಟೆಂಪಲ್ ಹತ್ರ ಬಂದಿದ್ದೀವಿ. ಟೆಂಪಲ್ ಮಾತ್ರ ಸಕದ ಕಾಣಿಸ್ತಿದೆ ಲೈಟಿಂಗಿಂದ ನೋಡಿ. ನಾನು ಕಪ್ಪಗಿರೋನು ಬೆಳ್ಳಗೆ ಕಾಣಿಸ್ತಿದ್ದೀನಿ, ನಂಗೆ ಗೊತ್ತಿಲ್ಲ ಸೌಂಡ್ ಕ್ಲಿಯರಾಗಿ ಕೇಳಿಸ್ತಿದೆಯಾ ಅಂತ, ಕೇಳ್ತಿದೆಯೋ ಇಲ್ವೋ ಅಂತ. ಯಾಕಂದರೆ ತುಂಬ ವೆಹಿಕಲ್ ನಾಯ್ಸ್ ಇದೆ. ಬನ್ನಿ ನೋಡೋಣ, ಅಲ್ಲಿ ಹೋಗೋಣ ಒಳಗೆ. ಇಲ್ಲಿ ನಾವು ನಿಂತರೆ ಸಾಕು ಆಟೋಮೆಟಿಕ್ ಆಗಿ ಗೇಟಿಗೆ ಕಳ್ಸ್ತೀವಿ. ಅಷ್ಟು ಕ್ರೌಡ್ ಇದೆ. ಜಲ್ದಿ ವಾಸೆ ಆಟೋ ಕ್ಯಾಮರಾಮ್ಯಾನ್ ವಾಪಸ್ ಕರೋ. ಓಕೆ, ಅವ್ರು ಒಳಗೆ ಬಂದಿಲ್ಲ, ನಾನು ಒಳಗೆ ಹೋಗ್ತಿದ್ದೀನಿ. ಒಂದು ಸೆಕೆಂಡಲ್ಲಿ ಸುಮ್ಮನೆ ಹಿಂಗೆ ತೋರಿಸ್ತೀನಿ ನೋಡಿ. ತುಂಬ ಜನ ಇದ್ದಾರೆ ನೋಡಿ. ಇಲ್ಲಿ ಸಾಯಿಬಾಬಾದು ಸ್ಟ್ಯಾಚು ಇದೆ. ಐ ಆಮ್ ನಾಟ್ ಇಂಟ್ರೆಸ್ಟೆಡ್, ನನಗೆ ಅದು ಐಡಿಯಾನೂ ಇಲ್ಲ, ಬೇಡವೂ ಬೇಡ. ಆಕಾಶ್ ಇಸ್ ರೆಡಿ ಟು ಟೇಕ್ ಇಸ್ ಬೈಕ್ ಹಯಬುಸಾ.
ಬೈಕ್ ಇಲ್ಲಿ ನೋಡಿ, ಬೈಕ್ ರೆಡಿ ಇದೆ. ಆಕಾಶ್ ರೆಡಿ? ಆಕಾಶ್ ರೆಡಿ ಫಾರ್ ಡ್ರಮ್ ಡ್ರಮ್ ಟೂ ವಿಡಿಯೋಸ್ ನೋ ಎಡಿಟಿಂಗ್. ಆಕಾಶ್ ಬೈಕ್ ಇಸ್ ಹಿಯರ್. ರಾಯ್ ಆಸ್ ಅ ಗರ್ಲ್ ಫ್ರೆಂಡ್ ರಿವೀಲ್ ಆಗ್ತದೆ ಅದು ಬೇಗ, ಬಟ್ ನೀವು ಸಪೋರ್ಟ್ ಮಾಡ್ಬೇಕು ಅದಕ್ಕೆ. ಅದ್ರ ಬಗ್ಗೆ ಆಮೇಲೆ ಅಗ್ರಿಮೆಂಟ್ ಓಕೆ. ನಿಮ್ಗೆ ಈ ಬ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈಗ ನಾವು ಮನೆ ಕಡೆ ಹೋಗ್ತಿದ್ದೀವಿ. ನನ್ನ ಲೆಕ್ಕದಲ್ಲಿ ನಿಮ್ಗೆ ಇಷ್ಟ ಆಗ್ಬೋದಂತ ಅನ್ಕೊಂತೀನಿ. ಎಸ್ಪೆಷಲಿ ಮಂಗಳೂರಿನ ಚಿಕ್ಕದಾಗ ತೋರಿಸ್ತಿದ್ದೀನಿ. ಆ್ಯಕ್ಚುಲಿ ಮಂಗಳೂರು ತುಂಬ ವೈಡ್ ಆಗಿದೆ, ತುಂಬ ಅಂದರೆ ತುಂಬ ವೈಡ್ ಆಗಿದೆ. ನಾನು ಏನು ತೋರಿಸಿಲ್ಲ, ತೋರಿಸಿರೋದು ಚಿಕ್ಕದಲ್ಲಿ ಖುಷಿ ಪಡಿ ಅಂತ ಹೇಳ್ತಾ ಈ ಬ್ಲಾಗ್ನ ಇಲ್ಲಿ ಎಂಡ್ ಮಾಡಿ. ಸಿ ಬಾಯ್.